ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಪುಣ್ಯದಾಲಯ ಪೃಥ್ವಿಯಲ್ಲಿ ಪುಣ್ಯಕ್ಷೇತ್ರ ಯಾವುದು ಎಂದಾಗ ಥಟ್ಟನೆ ನೆನಪಾಗುವ ಹೆಸರೇ ನಮ್ಮೆಲ್ಲರ ಹೆಮ್ಮೆಯ ಭಾರತ. ಭಾರತ ಕೇವಲ ಒಂದು ದೇಶವಲ್ಲ, ಅದೊಂದು ತೀರ್ಥಕ್ಷೇತ್ರ. ಈ ದೇಶದ ಆಧ್ಯಾತ್ಮ ಪರಂಪರೆಯು ಪರಮ ಪವಿತ್ರ. ಇಲ್ಲಿಯ ಕಲ್ಲು ಕೂಡ ಕಾರುಣ್ಯದ ಕಥೆ ಹೇಳುತ್ತದೆ, ಮಣ್ಣು ಮಹಾತ್ಮರ ಮಹಿಮೆ ಸಾರುತ್ತದೆ, ನೀರು ಎಲ್ಲರಳು ನೀನಿರು ಎಂಬ ನೀರವ ಸಂದೇಶ ನೀಡುತ್ತದೆ. ಇದೆಲ್ಲಕ್ಕೂ ಕಾರಣ ನಮ್ಮ ನೆಲದ ಶರಣರು, ಸಂತರು, ಮಹಂತರು, ಧೀಮಂತ ಪುಣ್ಯಪುರುಷರು. ನಮ್ಮ ನಾಡಿನ ವಾಕ್ಸಿದ್ಧಿ ಪುರುಷರು, ಮಹಾಯೋಗಿಗಳು ಎಂದಾಗ ಒಮ್ಮೆಲೆ ಕಣ್ಮುಂದೆ ಕಾಣುವ ಚಿತ್ರವೇ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಮುರುಘೇಂದ್ರ ಮಹಾಸ್ವಾಮಿಗಳವರದು. ಪರಮ ಪೂಜ್ಯನೀಯ ಗುರುಗಳವರು ಶೇಗುಣಶಿಯ ವಿರಕ್ತ ಮಠದ 10ನೆಯ ಪೀಠಾಧಿಪತಿಗಳಾಗಿ ಶ್ರೀಮಠದ ಘನತೆ ಗೌರವಗಳನ್ನು ವಿಸ್ತಾರೋನ್ನತವಾಗಿ ಹೆಚ್ಚಿಸಿದವರು. ನಂಬಿ ಬಂದ ಭಕ್ತರ ನೋವು ನಿವಾರಿಸಿ ನಿರಂಜನ ಜಂಗಮರಾದವರು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ನಿರಂತರವಾಗಿ ಸಂಚರಿಸಿ ಲೋಕೋದ್ಧಾರಗೈದವರು. ತ್ರಿಕಾಲ ಜ್ಞಾನಿಗಳಾದ ಪೂಜ್ಯರು ಶರಣಾದ ಭಕ್ತರನ್ನು ಸರ್ವಶಕ್ತರನ್ನಾಗಿಸಿದವರು. ಸಮಾಜಕ್ಕಾಗಿಯೇ ತಮ್ಮ ಸರ್ವಸ್ವವನ್ನು ಸಮರ್ಪಿಸಿಕೊಂಡ ಪೂಜ್ಯರು ನಮ್ಮೆಲ್ಲರ ಪರಮಾರಾಧ್ಯ ಗುರುಗಳಾಗಿದ್ದಾರೆ. ಶ್ರೀ ಮುರುಘೇಂದ್ರ ಮಹಾಸ್ವಾಮಿಗಳವರ ಶಿಷ್ಯಶ್ರೇಷ್ಠರಾಗಿ ಶೇಗುಣಶಿಯ ಶ್ರೀ ವಿರಕ್ತ ಮಠದ ದಿವ್ಯಶಕ್ತಿಯ ಭವ್ಯ ಪರಂಪರೆಯನ್ನು ಸಮರ್ಥವಾಗಿ ಮುನ್ನಡೆಸಿದವರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಂಕರ ಮಹಾಸ್ವಾಮಿಗಳವರು. ತ್ರಿಕಾಲ ಲಿಂಗ ಪೂಜಾ ನಿಷ್ಠರಾದ ಪೂಜ್ಯನೀಯ ಗುರುಗಳವರು ಸದಾಚಾರ ಸದ್ವಿಚಾರ ಸಂಪನ್ನರು. ಭಕ್ತಹಿತ ಚಿಂತನೆಯನ್ನೇ ಜೀವಾಳವಾಗಿಸಿಕೊಂಡ ಪೂಜ್ಯರು ಶಾಂತಮೂರ್ತಿಗಳು. ಅಂತೆಯೇ ಶ್ರೀಮಠಕ್ಕೆ ಪ್ರಶಾಂತ ಕೀರ್ತಿ ತಂದವರು. ಗ್ರಾಮೀಣ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಶ್ರೀ ಮುರುಘೇಂದ್ರ ಸ್ವಾಮೀಜಿ ವಿದ್ಯಾವರ್ಧಕ ಸಂಸ್ಥೆಯ ಮೂಲಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದವರು. ತೇರದಾಳ ಹಾಗೂ ಬೆಳಗಾವಿಯಲ್ಲಿ ಶಿಕ್ಷಣ ಸಂಸ್ಥೆ ಹಾಗೂ ಪ್ರಸಾದ ನಿಲಯವನ್ನು ಸಂಸ್ಥಾಪಿಸಿದ ಪೂಜ್ಯರು ಸಮಾಜ ಸೇವೆಯನ್ನು ಒಂದು ವ್ರತವನ್ನಾಗಿ ಸ್ವೀಕರಿಸಿದವರು. ಕಾವಿ ಲೋಕದ ಕಾಂತಿಯಂತಿರುವ ಪೂಜ್ಯನೀಯ ಗುರುಗಳವರು ಸದ್ದು ಗದ್ದಲವಿರದ ಸಾಧಕರು, ಅಂತರಂಗದ ಸಂಶೋಧಕರು. ಏನೆಲ್ಲವನ್ನ ಸಾಧಿಸಿದರೂ ಕೀರ್ತಿ ವಾರ್ತೆಯ ಬೆನ್ನು ಹೊತ್ತಿದವರಲ್ಲ. ತಮ್ಮ ಆರೋಗ್ಯಕ್ಕಿಂತ ಹೆಚ್ಚಾಗಿ ಸಮಾಜದ ಆರೋಗ್ಯವೇ ಮುಖ್ಯ ಎನ್ನುವ ಪೂಜ್ಯರು ಸಮಾಜ ಸೇವೆಯಲ್ಲಿಯೇ ಸಾರ್ಥಕ್ಯ ಸಾಧಿಸಿದವರು. ನಮ್ಮ ನಾಡಿನ ಪರಮಾರಾಧ್ಯ ಗುರುಗಳಾದ ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳವರು ಹೇಳಿದಂತೆ, ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕು ಎನ್ನುವ ಮಾತಿಗೆ ಜೀವಂತ ನಿದರ್ಶನ ಎಂದರೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಂಕರ ಮಹಾಸ್ವಾಮಿಗಳವರು. ಪುಣ್ಯದ ಪುತ್ಥಳಿಯಂತಿರುವ ಪೂಜ್ಯರು ಇದೀಗ ಸಾರ್ಥಕ 75 ವಸಂತಗಳನ್ನು ಪೂರೈಸುತ್ತಿರುವ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಅತ್ಯಂತ ಭಕ್ತಿ ಭಾವದಿಂದ ಪೂಜ್ಯರ ಅಮೃತ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಪೂಜ್ಯರ ಅಮೃತ ಮಹೋತ್ಸವ, ಭಕ್ತ ಬಂಧುಗಳ ಭಾಗ್ಯೋತ್ಸವ, ನಿರಂಜನ ತತ್ವಗಳ ನಿತ್ಯೋತ್ಸವ. ಶರಣ ಬಂಧುಗಳೇ, ಬನ್ನಿ, ಪರಮ ಪೂಜ್ಯನೀಯ ಗುರುಗಳವರ ಪವಿತ್ರ ಚರಣಗಳಿಗೆ ಅನಂತ ಕೋಟಿ ಅಭಿನಂದನೆಗಳನ್ನು ಸಮರ್ಪಿಸೋಣ.